ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಶ್ರೀಲೋಲ ವನಮಾಲ ಶ್ರೀಲೋಲ ವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಶ್ರೀಲೋಲ का जगपाला नीने लोका नीने पाला श्रीरमणा श्रीरमणा श्रीलोला श्रीरमणा गोविंदा गोपाला श्रीवृंदा गोपाला श्रीमंदा ಗೋಪಾಲ. ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ನಾನು ಸ್ವಲ್ಪ ಹೊತ್ತು ಮುರಾರಿ ದರ್ಶನವಾನಿ ತೋರಯ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನೇ ಪಾಂಡವರೈವರ ಪ್ರಾಣವು ನೀನೇ ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುನಾಡ ಕೃಪೆ ತೋರು ಕನಿಕರಿಸೋ ಹರಿಯೇ ಕರುನಾಡ ಕೃಪೆ ತೋರು ಕನಿಕರಿಸೋ ಹರಿಯೇ ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ. ಇಂದಿಗೆ 12 ವರ್ಷ ವನವಾಸ 1 ವರ್ಷ ಜ್ಞಾತವಾಸ ಮುಗಿಸಿಕೊಂಡು ಬನ್ನಿತ್ತಾ ಇತ್ತು. ಶ್ರೀಕೃಷ್ಣ ಪರಮಾತ್ಮನು ಇನ್ನೂ ನಮ್ಮ ಮೇಲೆ ದಯ ಬಾರಲಿಲ್ಲವಲ್ಲ. ನಾನೀಗಲೇ ದ್ವಾರಕಿಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮ ಸಹಾಯವನ್ನು ಪಡೆದು ಬರುವೆನು. ಅರಣ್ಯವಾಸವರ ಅಜ್ಞಾನ ಸಾರಥಿ ಅರಣ್ಯವಾಸದವರ ಜ್ಞಾನ ಸಾರಥಿ ಆನಂದದಿ ನಾವು ಕಳೆದೆವು ದೇವ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುನಾಡ ಕೃಪೆ ತೋರ ಕನಿಕರಿಸೋ ಹರಿಯೇ ಕರುನಾಡ ಕೃಪೆ ತೋರ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರಯ ದೇವ
ಅಟ್ಟಹಾಸವನ್ನು ಮಟ್ಟ ಹಾಕದೆ ಸುಟ್ಟು ಭಸ್ಮ ಮಾಡದೆ ಹೋದೆವಲ್ಲ. ಬಾಲ್ಯದಲ್ಲಿ ಬುಗುರಿ ಚೆಂಡಾಟವಾಡುವ ನೆಪದಲ್ಲಿ ಅವರೆಲ್ಲರಿಗೂ ಪರಿಪರಿ ವಿಧವಾದ ಕಷ್ಟಗಳನ್ನು, ನೋವುಗಳನ್ನು, ಕಿರುಕುಳವನ್ನು ಕೊಟ್ಟೆವು. ಪ್ರಯೋಜನವಾಗಲಿಲ್ಲ. ವಿಷದ ಕಜ್ಜಾಯವನ್ನು ಉಣಬಡಿಸಿ ಮೃತ್ಯುಕೂಪಕ್ಕೆ ತಳ್ಳಿ ಅವರೆಲ್ಲವನ್ನು ಕೊಲ್ಲಲೆತ್ನಿಸಿದೆನು. ಯಾವ ಪ್ರಯೋಜನವೂ ಫಲಿಸಲಿಲ್ಲ. ವಾರಣಾಸಿಗೆ ಕಳಿಸಿ ಅಲ್ಲಿ ಅರಗಿನ ಮನೆಗೆ ಕಿಚ್ಚನ್ನೊತ್ತಿಸಿ ಅವರಷ್ಟೂ ಜನರ ಶವಗಳನ್ನು ಉರುಳಿಸಲೆತ್ತಿಸಿದನು. ಅದಾವ ದೈವದ ಪ್ರೇರಣೆಯೋ ಅಲ್ಲಿಯೂ ಸಾವಿನ ದವಡೆಯಿಂದ ತಪ್ಪಿಸಿಕೊಂಡು ಬಿಟ್ಟರು. ಇರಲಿ, ಅರ್ಜುನನ ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವನು ಕೃಷ್ಣನ ಬಳಿಗೆ. ಇನ್ನಾದರೂ ಈ ಧರಣಿಯನ್ನಾಳಲು ಆ ಪಾಂಡವರು ಅಸಮರ್ಥರು. ಈ ದುರ್ಯೋಧನನ ಛಲ ಮತ್ತು ಬಲವನ್ನು ತೋರ್ಪಡಿಸಲು ಒದಗಿ ಬಂದಿರುವುದು ಕುರು ಪಾಂಡವರ ಭೀಕರ ಸಂಗ್ರಾಮ. ಸತ್ತರೆ ಸಾಯುಜ್ಯ, ಬದುಕಿದರೆ ಸಾಮ್ರಾಜ್ಯ. ಇನ್ನು ಯಾದವರ ಘನ ಸೈನ್ಯವು ನನಗೆ ದೊರಕಿತೆಂದ ಮೇಲೆ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶಕ್ತಿಗಳ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶಕ್ತಿಗಳ ರಾಮಾನವನನ್ನು ನಮ್ಮ ಶವಾದರೆ ಹೋಮಗೈವೆ ಆ ಭೀಮನ. ರಾಮಾನವನನ್ನು ನಮ್ಮ ಶವಾದರೆ ಹೋಮಗೈವೆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಕೊಟ್ಟಿ ಹನುಮನವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಕೊಟ್ಟಿ ಹನುಮನವ. ಗುರು ಸಿಂಹಾಸನದಲ್ಲಿ ಕುಳಿತು ನಿಲಿತ ವರುಷದಿ ದರೆಯನಾಳ್ವೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿಲಿತ ವರುಷದಿ ದರೆಯನಾಳ್ವೆ. ಹೊರದಿನ ತೆರಳುವೆ ಭಾರತ ನಗರಕ್ಕೆ, ಹೊರದಿನ ತೆರಳುವೆ ಭಾರತ ನಗರಕ್ಕೆ. ಕುರು ಪಾಂಡವರನ್ನು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಕುರು ಪಾಂಡವರನ್ನು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಎಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನ ತೆರಳುವೆ ಭಾರತ ನಗರಕ್ಕೆ. ಬರದಿನ ತೆರಳುವೆ ಭಾರತ ನಗರಕ್ಕೆ. ಬರದಿನ ತೆರಳುವೆ ಭಾರತ ನಗರಕ್ಕೆ. ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇ ಗತಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇ ಗತಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ದೇವಲೋಕದ ಬೆರಗು ಧರಗಿಳಿದಂತಿದೆ.
ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವ್ಯ ಭವನದ ಶೃಂಗಾರ ವೈಭವ ಏನಿ ಕಲಾಕೃತಿಗಳು ಎಂದು ಇಲ್ಲದಂತಹ ರಂಗು ರಂಗುಗಳಿಂದ ಕೂಡಿದ ಶ್ರೀರಂಗನ ಅರಮನೆ ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನದಂತೆ ಕಂಗೊಳಿಸುತ್ತಿದೆಯಲ್ಲ ಮಾಧವನ ಭವನ. ಎತ್ತ ನೋಡಿದರತ್ತ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು, ನಕ್ಷತ್ರ ಪುಂಜಗಳಂತೆ ಸುಂದರ ವಿನ್ಯಾಸದ ಈ ಶಿಲ್ಪಕಲಾ ಚಾತುರ್ಯ ಚಮತ್ಕಾರ. ಶಿಲಾಬಾಲೆಯರು ಶಿಲಾಬಾಲೆಯರ ಭಾವಭಂಗಿಯ ತೋರಿ ಓರೆ ನೋಟದ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಅರೆಬೆತ್ತಲೆಯ ವಾರಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಕರ್ಯವೇನು, ಸೊಬಗೇನು, ಸೌಂದರ್ಯವೇನು. ಬಳ್ಳಿಯಂತೆ ಬಳಿಕೆ ನಡೆವ ನಡುವು, ಮಿಂಚಿನಂತೆ ಒಳೆವ ನಯನಗಳು, ಸಂಪಿಗೆ ಎಸಲಿನಂತಹ ನಾಸಿಕ, ಮಧುಚಂದನನ್ನೇ ಮೋಗಿಸುವಂತಹ ಮಂದಹಾಸ. ರಂಭ, ಊರ್ವಶಿ, ಮೇನಕೆ, ವಿನೋತ್ತಮೆಯ ಸೌಂದರ್ಯವೇ ಸಮ್ಮಿಳಿತವಾಗಿ ಈ ಧರೆಗಿಳಿದಂತೆ ಭಾಸವಾಗುತ್ತಿದೆಯಲ್ಲ. ಅಬ್ಬಾ, ಈ ಶಿಲಾಬಾಲೆಯರ ಸೌಂದರ್ಯವನ್ನು ವರ್ಣಿಸಲ ಸಾಧ್ಯ? ಈ ಚಂದ್ರಕುಲ ಚಕ್ರೇಶ್ವರನ ಚಿತ್ತವನ್ನು ಚಾಂಚಲ್ಯಗೊಳಿಸುವಂತಹ ಈ ಅದ್ಭುತ ಸೌಂದರ್ಯ ರಾಶಿಯನ್ನು ಕಂಡಾಕ್ಷಣ ನಾನೇ ಒಂದು ಸಾರಿ ಬಿಗಿದಪ್ಪಲೇ ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ವಯ್ಯ ಸುಯೋಧನ, ಸ್ವಾಗತ ವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಸುಸ್ವಾಗತ. ಕುರುವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ. ಸುಯೋಧನ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ.
ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವಗೆ ರಣರಂಗದಿ ಧೀರ ಪ್ರಚಂಡ ಕೌರವಗೆ ಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ವಯ್ಯ ಸುಯೋಧನ ಸ್ವಾಗತ ವಯ್ಯ ಸುಯೋಧನ ಸ್ವಾಗತ ಸ್ವಾಗತ ಸುಸ್ವಾಗತ ಕರದಲ್ಲಿ ಗದೆಯಂ ಹಿಡಿದಿಕ ವೀರ ಶರೀರವು ಬದಿಸಿಗ ಹುಲಿಯಾಕಾರ ಕರದಲ್ಲಿ ಗದೆಯಂ ಹಿಡಿದಿಗ ವೀರ ಶರೀರವು ಮದಿಸಿಗ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಬೈಗಿಯು ಬಹು ಗಂಭೀರ ನಡೆಯುವ ಬೈಗಿಯು ಬಹು ಗಂಭೀರ ನಡೆಯುವ ಬೈಗಿಯು ಬಹು ಗಂಭೀರ ನಡೆಯುವ ಬೈಗಿಯು ಬಹು ಗಂಭೀರ ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಇದೇನಿದು? ನನಗೆ ಮತಿಭ್ರಮಣೆಯೇ ಅಥವಾ ಕನಸೆ? ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ಈ ನಿನ್ನ ಮಾಯಾ ನಾಟಕವನ್ನು ನೋಡಿ ಬೆರಗಾಗುವವನಲ್ಲ, ಈ ಜಲದಂಕಮಲ್ಲ. ಸಾಗರ ವೃತ್ತಿಯನ್ನೇ ಶಾಸನ ಮಾಡಬಲ್ಲ ವಸುಂಧರಾ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರು ಧ್ವಂಸ ದುರೀಣ, ಹಸ್ತಿನಾವತಿಯ ಮಣಿಮಕುಟ ರತ್ನ ಸಿಂಹಾಸನಾಧೀಶ್ವರ, ಈ ಕೌರವೇಶ್ವರ ಸದಾ ಸಂಗೀತ ನಾಟ್ಯಗಳಿಂದ ಶೋಭಿಸುತ್ತಿರುವ ಆ ನನ್ನ ಅರಮನೆಗಿಂತಲೂ ಸಾಮಾನ್ಯ ಮಾಧವನ ಭವನವು ಅದ್ಭುತವೇ, ರಮಣೀಯವೇ, ಶೃಂಗಾರವೇ, ಶೋಭಾಯಮಾನವೇ. ಓ ಸಾತ್ವಿಕಿ, ಸಾತ್ವಿಕಿ ಕೃಷ್ಣನಲ್ಲಿ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸ್ತಿರುವನು, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರವನು. ಬಾ, ಈ ಪೀಠದಲ್ಲಿ ಕುಳಿತುಕೋ. ಸಾತ್ವಿಕಿ, ನಿನ್ನಲ್ಲಿ ಒಂದು ಮಾತಿರುವುದು. ಏನದು? ಎಂದಿನಿಂದ ಆ ಪಾಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಸಂಭವಿಸುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ದುರ್ಯೋಧನ, ನಾವು ಶ್ರೀಕೃಷ್ಣ ಪರಮಾತ್ಮನ ಆಧೀನರು. ಅವರು ಎಲ್ಲಿರುವರೋ ನಾವು ಅಲ್ಲೇ ಇರುವವು. ಸರಿಯಾದ ಮಾತು. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಸೈನ್ಯವು ನಮ್ಮ ಕೈ ಸೇರಿದಂತೆಯೇ. ಎಂತಹ ನಿಶ್ಚಿಂತ ಪುರುಷನಯ್ಯ ಇವ.
ಸಕಲ ರಾಜ್ಯ ಕೋಶಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲರಾಮನಿಗೊಪ್ಪಿಸಿ ಈತನು ಸುಖ ತಲ್ಪದಲ್ಲಿ ಲೀನನಾಗಿರುವನಲ್ಲ. ಇರಲಿ, ಈತನು ಎಚ್ಚರವಾಗುವ ತನಕ ನಾನು ಇಲ್ಲಿಯೇ ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಇದು ಪಾದಪಾಶ್ವ ಅಖಂಡ ಸಾಮ್ರಾಜ್ಯ ಚಕ್ರಾಧೀಶ್ವರ, ಅಷ್ಟನಾರೀಶ್ವರ, ಅಭಿಮಾನ ಧನ, ಕರಾಳ ಹೃದಯ, ಕುಂಡಲ ತಲಗಳನ್ನು ಕುಂಡರಿಸಬಲ್ಲ ಮಲ್ಲರ ಮಲ್ಲ, ಈ ಚಲದಂಕ ಮಲ್ಲ, ಉದ್ದಂಡ ದೋರ್ದಂಡ ಸರ್ಪಲಾಂಚನ ಕೌರವೇಶ್ವರ, ಗಂಡರ ಗಂಡ, ಗರುಡ ಗಂಧರ್ವ, ಕಿನ್ನರ ಕಿಂಪುರುಷ, ಗುರುಕುಲ ಚಕ್ರವರ್ತಿ ಸಾರ್ವಭೌಮನಾದ ನಾನು ಮಾಧವನ ಪಾದದಡಿಯಲ್ಲಿ ಅಸಂಭವ, ಅಪಮಾನ, ಗುರುಕುಲಕ್ಕೆ ಅಗೌರವ, ನನಗೆ ಯೋಗ್ಯವಾದ ಸ್ಥಾನ ಬಂದು ನಿಗಮಾಗಮ ಅಗಲಿತ ಗುಣಗಳ ಹರಿಗುಲ ವರ್ಧನ, ಅಗಲಿತ ಗುಣಗಳ ಹರಿಗುಲ ವರ್ಧನ, ಜಗದ ವ್ಯಾಪಕ ಕೃಷ್ಣ ಜಗದ ವಿನಾತ್ಮಕ, ಜಗದ ವ್ಯಾಪಕ, ಜಗದ ವಿನಾತ್ಮಕ, ಜಗದ ವ್ಯಾಪಕ, ಜಗದ ವಿನಾತ್ಮಕ, ನಂಬಿದ ಭಕ್ತರ ಅಭಯ ಪ್ರದಾತ, ನಂಬಿದ ಭಕ್ತರ ಅಭಯ ಪ್ರದಾತ, ಸಿಂಧು ಶಯನ ಅರವಿಂದ ನಯನ ಪೊರೆ, ಸಿಂಧು ಶಯನ ಅರವಿಂದ ನಯನ ಪೊರೆ, ಸದಾ ನಿನ್ನ ಅಭಯಂ ನಿರಂತರ ಪೂರೆ ದಯದುವಿ ವಾಸುದೇವಂ, ಸದಾ ನಿನ್ನ ಅಭಯಂ, ಸದಾ ನಿನ್ನ ಅಭಯಂ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣ ಸಖ? ಇನ್ನೆಲ್ಲಿದು ಅರ್ಜುನ? ಎಲ್ಲವೂ ನಿನ್ನಿಂದ ಹಾಳಾಯಿತು. ಏನಾಗಿತ್ತು? ನನಗೂ ಹೇಳುವುದು ಬಾಯಿಲ್ಲ. ನೀನೇ ಆ ದೃಶ್ಯವನ್ನು ನೋಡು. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕ್ಕೆ. ನಿನ್ನ ಔರಸ್ಯ ಪೂರ್ತಿಯಿಂದ ಪ್ರವಾಹದಿಂದ ಶ್ರೀಕೃಷ್ಣ ಪರಮಾತ್ಮನೇ ಇಲ್ಲೇ. ಇದು ವಿಳಂಬನವಲ್ಲ ಸಾರ್ಥಕ್ಕೆ, ಪಾಂಡವರ ದುರ್ದೈವ. ಅದನ್ನು ಕಂಡು ನಾವು ಬದುಕುವುದಾಗಿದೆ. ಕೌರವರು ನಮ್ಮ ಆತ್ಮರಿಲ್ಲವೇ? ವಾಸುದೇವನ ಕೃಪಾದೃಷ್ಟು
ಮೊದಲು ಅವರ ಮೇಲೆ ಬಿದ್ದರು, ಅದು ನಮ್ಗೆ ಆನಂದ ವಿಷಯ. ವಿಧಿಷ್ಠರು, 4 ಸಹೋದರು, ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನಗಳ ಸಲುವಾಗಿ ವನವಾಸಕ್ಕೆ ತೆರಳಿದರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದಯ ಬಲದಿಂದ ನಿನಗಿಂತ ಮೊದಲೇ ನಾನು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲ ಹೋದರೇನು, ಕಡೆಗೆ ಹೋದರೇನು, ಅವರವರ ಭಾವಾರೂಪರ ಫಲ ದೊರಕುವುದಿಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದವಲ್ಲವೇ ಹಲವು ಮಂದಿ ರಾಜರ ಸಹಾಯವೂ ಸಹಕಾರವೂ ನಮಗೆ ದೊರಕುವುದು. ನಾನು ಈ ದ್ವಾರಕ್ಕೆ ಬಂದಿತ್ತು ಈ ಮಹಿಮಾ ಮೂರ್ತಿಯ ಪಾದದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿದ್ದೇನೆ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಸಿಕ್ಕಿ ಬಿದ್ದರೆ ಸಂತೋಷವೇ. ಕುರು ಪಾಂಡವರ ದಮನೆಗಳಲ್ಲಿ ಒಂದೇ ವಂಶವಾದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆಯುವುದಿಲ್ಲ, ನೀನು ಸಹ ಮರೆಯಬೇಡ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವ ಕೋಟೆಗಳ ಅಸತ್ಯದಿಂದ ಸತ್ಯ ಸೀಮೆಯನ್ನು ಸೇರಿಸು. ಅಮೃತವನ್ನು ನರಿಸು, ಕಾರವನ್ನು ನರಿಸು. ಶಬರಿಗೆ ಅಭಯವನಿಟ್ಟ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವ ತಾಳು. ಏನಿ ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗ್ರತನಾಗು, ಶೀಘ್ರದಿಂಜಾಗ್ರತನಾಗು. ಎನ್ನ ಮರೆ ಕೇಳು ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸಲು ಗದ ಪವ ಬಂಧನ, ನೀಗಿಸಲು ಗದ ಪವ ಬಂಧನ. ಓ ಸಿಂಧು ಶಯನ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಲ್ಲಿ ಜಾಗೃತನಾಗು. ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಲ್ಲಿ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ಈಗಿಸಲು ಕದ ಪವ ಬಂಧನ, ಈಗಿಸಲು ಕದ ಪವ ಬಂಧನ. ಯುಗ ಯುಗದ ಪರಿಹೇತರವೋ, ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಯುಗ ಯುಗದ ಪರಿಹೇತನೆಯೋ, ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಪ್ರಭುಮುನಿ ನಾರ್ಪದ ಆಕ್ಷಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಪ್ರಭುಮುನಿ ನಾರ್ಪದ ಆಕ್ಷಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ಈಗಿಸಲು ಕದ ಪವ ಬಂಧನ, ಈಗಿಸಲು ಕದ ಪವ ಬಂಧನ. ಪಾಂಡವರ ಆರಾಧನೆ ನೀನು, ಬ್ರಹ್ಮಾಂಡದಳು ನೀನ ಶರಣ್ಯ. ಪಾಂಡವರ ಆರಾಧನೆ ನೀನು, ಬ್ರಹ್ಮಾಂಡದಳು ನೀನ ಶರಣ್ಯ. ಅಂದು ದ್ರೌಪದಿಯ ಸಭೆಯೊಳಗೆ ಅವಮಾನವ ಸಹಿಸದೆ ಮರೆ ಹಿಡಿದು, ಅಂದು ಸಭೆಯೊಳಗೆ ದ್ರೌಪದಿಯ ಅವಮಾನವ ಸಹಿಸದೆ ಹೊರ ಹಿಡಿದು, ಸಹಿಸದೆ ಬಂದು ಕಾಯ್ದ ನೀನೆಂದು ಎಂದು ಮೌನವೇ
ಯಾರು? ಧನುಂಜಯ ಬಂದು ಎಷ್ಟು ಹೊತ್ತಾಯ್ತು? ಎಲ್ಲರೂ ಕುಶಲವೇ? ಚೆ ಚರಣದಡಿಯಲ್ಲೇಕೆ ಕುಳಿತುಕೊಂಡ ಪಾರ್ಶ್ವ? ಆ ಪೀಠಗಳಲ್ಲಿ ಇರಲಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸನ್ನಿಧಿಯೇ ನನಗೆ ಸ್ಥಾನ, ಅದೇ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಕೌರವೇಶ್ವರ. ಯಾವಾಗ ಬಂದಿರಿ? ಸಮಾಚಾರವೇನು? ನೀವು ಬರುವುದನ್ನು ಸ್ವಲ್ಪ ಮುಂಚಿತವಾಗಿ ತಿಳಿಸಿದರೆ ಸ್ವತಃ ನಾನೇ ಬಾಗಿಲಲ್ಲಿ ನಿಂತು ರಾಜಮರ್ಯಾದೆಗಳಿಂದ ತರಬಹುದಾಯ್ತು. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ. ಭಾವ ಭಾಮಾರಮಣ, ನಿದ್ದೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾಗಿದ್ದರೂ ಎಚ್ಚರವಾಗದೇ ಇದ್ದ ನೀನು ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಜಾಗೃತನಾದೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ, ದುರ್ಯೋಧನ ಮಾನವ ವಂಶದ ನಂತರ ಸುದರ್ಶನ ಚಕ್ರಧಾರಿಯ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶಿಸಲು ನಿನಗೊಂದು ಒಳ್ಳೆಯ ಸದಾವಕಾಶ. ಬೋರ್ಗರಿವ ಕಾಡ್ಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮವು ಸನ್ನಿಹಿತವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಲು ನಾನಿಲ್ಲಿಗೆ ಬಂದಿರುವೆನು. ಅರ್ಜುನ, ಕೇಳಿದ್ಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಈ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದಿದ್ದವರು. ಹೌದು ಪರಮಾತ್ಮ. ಈ ಉಭಯ ಸಂಕಟಕ್ಕೆ ನಾನು ಏನು ಮಾಡಲಿ? ಪರಮಾತ್ಮ, ಅರ್ಜುನ, ಪರಮಾತ್ಮ, ತಾವು ನಿದ್ರೆಯಲ್ಲಿ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿ ನನ್ನ ಮೇಲೆ ಬಿತ್ತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಮುಕುಂದ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ನಿನ್ನ ಬಳಿಗೆ ಮೊದಲು ಯಾರು ಬಂದವರು ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಬಂದದ್ದು ನಾನು. ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕ್ಷಾತ್ರ ಧರ್ಮವನ್ನು ಪಾಲಿಸಿದಂತಾಗುವುದು. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲಿ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತ ಚಿಕ್ಕವನು ಇರಬಹುದು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಮೊದಲು ಆತನಿಗಿದೆ. ನಿಮ್ಮೀರ್ವರೆಗೂ ಸಹಾಯ ಮಾಡುವನು. ಈಗ ಕೇಳಿರಿ, ಅಪ್ರತಿಮ ವೀರಭಟರಿಂದ ಕೂಡಿದ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರುಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಗೋ ನಿರಾಸೆ ದುರ್ಯೋಧನ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ. ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ
ಭೂಮಿ ಆಳ ಬಯಸಿ ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ಹುಡುಕಬೇಡ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ಹುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದೊರೆತ ಬೇಡವೋ ಈ ಹಠ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭಯಾರಿಗೋ. ದುರ್ಯೋಧನ, ಹೀಗೆ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮಾದಿ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೊಂದು ಕಡೆ. ಅರ್ಜುನ, ಇವೆರಡರಲ್ಲಿ ನಿನಗಾವುದು ಬೇಕು? ಎದಕ್ಕಲೋ ಚೂಡಾಮಣಿ, ನಾನು ಇನ್ನೊಂದೇ ಅಪೇಕ್ಷೆವನು. ನಿರಸ್ತ್ರನು, ನಿರಾಯುಧನು, ನಿಷ್ಪ್ರಯೋಜಕನು ಆದ ಈ ಕೃಷ್ಣನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿತು. ಗುರುದೇವ ಬಲರಾಮ ಸಹಿತ ಅಕ್ಷೋಹಿಣಿ ಯಾದವ ಸೈನ್ಯವು ನಮಗಿರಲಿ. ಬಲೆ ಬಲೆ ದುರ್ಯೋಧನ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆಯಲ್ಲ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಮೃತ್ಯು ತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ ಗರಳಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಆಯುಧವಂ ಧರಿಸದಿರೇ ಆಯುಧವಂ ಧರಿಸದಿರೇ ಪಾಂಡವರನದೆಂದು ಪಾಲಿಪೆಯೋ ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ನೀನು ಬಲು ಕಪಟಿ, ವಂಚಕಿ, ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಈಗ ನಾವೇ ಬೇರೆಯಾದೆವು. ಆದರೂ ಬಾಧಕವಿಲ್ಲ ಕೃಷ್ಣ. ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಮುಂದೆ ರಣಕ್ಷೇತ್ರದಲ್ಲಿ ಸಂಧಿಸೋಣ, ಆಗ ತೋರುವೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯ ದಳದ ಬಲಾಬಲಗಳನ್ನ. ನಡೆ ನಡೆ ದುರ್ಯೋಧನ, ನಿನಗೆ ಮುಂದೆ ತಾನೇ ಗೊತ್ತಾಗುವುದು.
ಹನ್ನೊಂದು ಅಕ್ಷೌಹಿಣಿ ಸೈನ್ಯದಳ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ತರಳಿದ ಕರೆಗೆ ಅರಳಿದ ಕಾಂತಿಯ ಕರಳಿದ ದರಗೆ ಸಾರ್ಥಕವಾಗಿದ್ದು ಎಂಬ ಮನೋರಥ ಸಾರ್ಥಕವಾಗಿದ್ದು ಎಂಬ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಇಂದೊಮ್ಮೆ ಪಾಲಿಪೋ ದೇವದನಿಸಿದ ಇಂದೊಮ್ಮೆ ಪಾಲಿಪೋ ದೇವದನಿಸಿದ ಕನನಿತೆ ನಾದೆನ್ನು ಪುಣ್ಯೋದಯದಿ ಕೃಷ್ಣ ಕನನಿತೆ ನಾದೆನ್ನು ಪುಣ್ಯೋದಯದಿ ಧನ್ಯನಿತೆ ನಾದೆನ್ನು ಪುಣ್ಯೋದಯದಿ ರಾಧಾ ರಮಣ ಕೈವಶಲಾದೆ ರಾಧಾ ರಮಣ ಕೈವಶಲಾದೆ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೇ ಇಲ್ಲ. ಹರಿತವಾದ ಖಡ್ಗವನ್ನು ಬಿಸುಟು ಆತುರದಿಂದ ಹೊರೆಯನ್ನೆತ್ತುಕೊಳ್ಳುವ ಮಂದಮತಿಯಂತೆ ಮುಂದೆ ನೆರೆಯದೆ ರಣಧುರಂಧರರಾಗಿ ಮೆರೆಯುತ್ತಿರುವ ಬಲರಾಮಾದಿ ಬಲವನ್ನು ಬಿಟ್ಟು ನನ್ನನ್ನೇ ಕೈಯ ಕಟ್ಟಿಕೊಂಡು ಒದ್ದಾಡುತ್ತಿರುವೆ. ನಿನ್ನ ಸಹೋದರರು ನಿನ್ನನ್ನು ದ್ವಾರಕಿಗೆ ಕಳಿಸಿದ್ದು ತಪ್ಪಾಯಿತೆಂದು ಭಾವಿಸಿದಳು ಅರ್ಜುನ. ಪರಮಾತ್ಮ, ಜಯವನ್ನು ಬಯಸಿ ನಾನು ಬಂದನಲ್ಲ, ನನಗೆ ಬೇಕಾಗಿತ್ತು ನಿನ್ನನ್ನು ಹೊಂದಿದೆ ಕೃಷ್ಣ. ನಾಳಿನ ಯುದ್ಧದಲ್ಲಿ ನೀನು ನನ್ನ ಹತ್ರ ಸಾರಥಿಯಾಗು. ನಿರ್ಗತಿಗರ ಗತಿಯು ಪ್ರತವಷ್ಟ ಮಾರ್ಗದರ್ಶಕನಾದ ನಿನ್ನ ವರದ ಹಸ್ತದಿಂದ ನನ್ನ ರಥಶಿಬಿರ ಜಜ್ಜಿಗಡಲಿ. ಆಗ ನೋಡುವನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವನ್ನು ನಲಿಯುತ್ತಿರುವುದನ್ನು ನೀತಿ ನಿಯಮ ರಕ್ಷದ ಮಾನವನ ಜೀವನದ ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠವಾಗಲಿ. ಅರ್ಜುನ, ವಿಜಯ ನಾನರಿಯನೇ ನಿನ್ನಯ ಶೌರ್ಯ, ವಿಜಯ ನಾನರಿಯನೇ ನಿನ್ನಯ ಶೌರ್ಯ, ನಿನ್ನೊಳಿಹ ಪ್ರೀತಿ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ, ನಿನ್ನೊಳಿಹ ಪ್ರೀತಿ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ, ನಾನರಿಯನೇ ನಿನ್ನಯ ವೀರ ಪ್ರಭಾವವನ್ನು, ನಾನರಿಯನೇ ನಿನ್ನಯ ವೀರ ಪ್ರಭಾವವನ್ನು, ಸಾಧಿಸು ಸಾಮರ್ಥ್ಯದಿ ಸಮರವ ಅರ್ಜುನ, ಅರ್ಜುನ. ಅರ್ಜುನ, ದೇವರು ದೇವರು ಎಂದು ನನ್ನನ್ನೇ ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆಯು ನನ್ನಲ್ಲಿ ಕಂಡು ಬರುತ್ತದೆ ಅರ್ಜುನ. ಪರಮಾತ್ಮ, ನನ್ನದಿಂದ ಇಲ್ಲ ಕಿಂದ್ರ ಜ್ವಾಲೆ. ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ ಕೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ,
ಬಯಸಿ ಮುರಹರಿ ನಿನ್ನಯ ಒಲುಮೆಯ ಬಯಸಿ ಮಾಧವ ನಿನ್ನಯ ದಯವಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢದಿ ಅರ್ಜುನ ಪರಮಾತ್ಮ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢದಿ ಎದಗಿಡದಿರು ಜೋಕೆ ಕಡುದೀರ ನೀ ನೆನೆಸಿ ಅರ್ಜುನ ಎದಗಿಡದಿರು ಜೋಕೆ ಕಡುದೀರ ನೀ ನೆನೆಸಿ ಕಾತುರವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕಾರ್ತನು ನೀನೆ ವಿಜಯಕ್ಕೆ ಕಾರಣ ಕಾರ್ತನು ನೀನೆ ಸಾಧಿಸು ಕಾಯವ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದೇವಾ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರವೆ ಅನವರತವು ನಿನ್ನ ಬಿಡದಲೆ ಪೊರವೆ ಮನದನು ಮಾನವ ಅರ್ಜುನ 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 ಮನದನು ಮಾನವ ಬಿಡು ಬಿಡು ಪ್ರೇಯಸಕ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ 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 ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯವಾ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ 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 ಪಾರ್ಥ ಮಾಧವ ಕಿರೀಟಿ ಅರ್ಜುನ ಅರ್ಜುನ ಪರಮಾತ್ಮ ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಕುಂತಿದೇವಿಗೂ
ಪಾಂಚಾಲಿ ಸಹಿತ ಎಲ್ಲರಿಗೂ ತಿಳಿಸು. ನಾನು ಅತಿ ಶೀಘ್ರದಲ್ಲಿ ಬರ ಹೇಳಿದೆನೆಂದು. ಹಾಗೆ ಆಗಲಿ ಪರಮಾತ್ಮ. ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ. ಗೋಕುಲ ಮಂದಾರ ಮಧುರ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ ಮುರಳಿಯ ಗಾನಕ್ಕೆ ಮರುಳಾದ ಜನರ ಬಂದು ಎನ್ನಿಸಿದ ನೀನೇ ಕೃಷ್ಣ. ಕೃಷ್ಣ ಬಂದು ಎನ್ನಿಸಿದ ನೀನೇ ಐವರ ಅಭಿಮಾನ ನಿನದಾಗಿತು ಎಂಬ ಬಾಳಿನ ಆನಂದ ಬೆಳಕಾಗಿತು. ಐವರ ಅಭಿಮಾನ ನಿಮ್ಮದಾಗಿತು ಎಂಬ ಬಾಳಿನ ಆನಂದ ಬೆಳಕಾಗಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲ ಪರಮಾತ್ಮ. ಅರ್ಜುನ, ನಿನಗಿಂತ ಪರದೈವ ಬೇರಿಲ್ಲವೋ ನಮಿಪೆ ಮಾ